ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ತುಮಕೂರು ರಾಯದುರ್ಗ ರೈಲ್ವೆ ಕಾಮಗಾರಿ ಯೋಜನೆ ನೆನೆಗುದಿಗೆ ಬಿದ್ದಿದ್ದು, ಈ ಯೋಜನೆಯ ಕನಸು ಕೇವಲ ನನಸಾಗಿಯೇ ಉಳಿದಿದೆ. ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಸಿದ್ಧತೆಯ ಕೊರತೆಯೋ ಇಲ್ಲ ಬದ್ಧತೆಯ ಕೊರತೆಯೋ? ನೆನೆಗುದಿಗೆ ಬಿದ್ದಿರುವುದಾದರೂ ಯಾಕೆ? ಭರತನಾಡು ತುಮಕೂರು ಮತ್ತು ಇನ್ನೊಂದು ಭರತನಾಡು ಆಂಧ್ರಪ್ರದೇಶದ ಅನಂತಪುರಂ ಜಿಲ್ಲೆಗಳಿಗೆ ಆಶಾಕಿರಣವಾಗಬೇಕಿದ್ದ ರೈಲ್ವೆ ಯೋಜನೆಯನ್ನು ಆಂಧ್ರದಲ್ಲಿ ಮಿಸ್ ಕಾಡುತ್ತಿದ್ದರೆ ಕರುನಾಡಿನಲ್ಲಿ ಮುಳುಕುತ್ತಿದೆ. ಇದಕ್ಕೆ ಸರ್ಕಾರಗಳ ಸಿದ್ಧತೆಯ ಕೊರತೆಯೋ ಅಥವಾ ಅಧಿಕಾರಿಗಳ ಬದ್ಧತೆಯ ಕೊರತೆಯೋ? ಒಟ್ಟಾರೆಯಾಗಿ ಕರುನಾಡಾಂಧ್ರ ಗಡಿಯ ಜನರ ರೈಲಿನಲ್ಲಿ ಹೋಗುವ ಕನಸಿಗೆ ಇನ್ನೂ ಪೂರ್ಣ ವಿರಾಮ ಹಾಕಿಕೊಳ್ಳುವ ಮಾತಂತೂ ದೂರವೇ ಉಳಿದಿದೆ. ಆಗಲೇ ಆಂಧ್ರದಲ್ಲಿ ಆಟಾಡುತ್ತಿದೆ ರೈಲು. ಕರುನಾಡಿನಲ್ಲಿ ಆಟ ಮಲಗಿದ ರೈಲ್ವೆ ಯೋಜನೆ. 9 ವರ್ಷ ಕಳೆದರೂ ಕದನದ ಉಗಿಬಂಡಿ. ಪಕ್ಕದ ಆಂಧ್ರಪ್ರದೇಶದ ರಾಯದುರ್ಗದಿಂದ ಕರ್ನಾಟಕದ ಗಡಿಭಾಗದ ಕಲ್ಯಾಣದುರ್ಗಕ್ಕೆ ರೈಲು ಓಡಾಟ ಈಗಾಗಲೇ ಪ್ರಾರಂಭವಾಗಿ ಬರೋಬ್ಬರಿ 1 ವರ್ಷವೇ ಕಳೆದಿದೆ. ಕರ್ನಾಟಕದ ಅಧಿಕಾರಿಗಳಿಗೆ, ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ ಅದೇನು ಮಂಕು ಮುಚ್ಚಿಕೊಂಡಿದೆಯೋ ತಿಳಿಸಿದು. ರೈಲ್ವೆ ಯೋಜನೆ ಬರೀ ಕಾಗದದ ಮೇಲೆ ಜನರಿಗೆ ತೋರಿಸಿದರೆ ಹೊರತು ನಿಜವಾದ ರೈಲ್ವೆ ಹಳಿಯನ್ನು ಕೂಡ ನೋಡುವ ಭಾಗ್ಯವನ್ನ ಕರುಣಿಸಿಲ್ಲ. ಯೋಜನೆ ಪ್ರಾರಂಭವಾದ ವರ್ಷ 2011. ಯೋಜನೆಯ ಒಟ್ಟು ಕಿಲೋಮೀಟರ್ಗಳು 805.72. ಕರ್ನಾಟಕ ಭಾಗದಲ್ಲಿ ಬೇಕಾಗಿರುವ ಭೂಮಿಯ ವಿಸ್ತೀರ್ಣ 217.06 ಎಕರೆ. ತುಮಕೂರಿನಿಂದ ಆಂಧ್ರಪ್ರದೇಶದ ಗಡಿಭಾಗದವರೆಗೆ ತುಮಕೂರು, ಕೋಟಗೆರೆ, ಮಧುಗಿರಿ ಮತ್ತು ಪಾವಗಡ 4 ತಾಲೂಕುಗಳ 77 ಗ್ರಾಮಗಳ ಈ ರೈಲ್ವೆ ಯೋಜನೆಯ ವ್ಯಾಪ್ತಿಗೆ ಒಳಪಡುತ್ತವೆ. ಇದರಲ್ಲಿ ತುಮಕೂರು ನಗರ ಪ್ರದೇಶದ ಮಗ್ಗಲಲ್ಲಿರುವ ಜಮೀನುಗಳ ಸ್ವಾಧೀನ ಪ್ರಕ್ರಿಯೆಗೂ ಇತರೆ ಗ್ರಾಮಾಂತರ ಪ್ರದೇಶದ ಭೂ ಸ್ವಾಧೀನಕ್ಕೂ ಬಹಳ ವ್ಯತ್ಯಾಸವಿದೆ. ಕಾರಣ ಭೂಮಿಯ ಬೆಲೆಯಲ್ಲಿರುವ ಅಜಗಜಾಂತರ ವ್ಯತ್ಯಾಸ. ಇವುಗಳೆಲ್ಲವನ್ನ ಮೀರಿ ಈಗಾಗಲೇ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿರುವ ಸ್ವಲ್ಪ ಮಟ್ಟಿನ ಯಶಸ್ಸನ್ನ ಅಧಿಕಾರಿಗಳು ಸಾಧಿಸಿದರೂ ಬಹುಮುಖ್ಯವಾದ ಭಾಗಗಳ ಜಮೀನುಗಳು ಇನ್ನೂ ನೆನೆಗುದಿಯಲ್ಲಿಯೇ ಇವೆ. ತಾಲೂಕುವಾರು ಭೂಸ್ವಾಧೀನದ ಮಾಹಿತಿ. ತುಮಕೂರು ತಾಲೂಕು, ಗ್ರಾಮಗಳ ಸಂಖ್ಯೆ 17. ರೈಲ್ವೆ ಇಲಾಖೆಗೆ ಬೇಕಾಗಿರುವ ಜಮೀನು 817.06 ಎಕರೆ. ಈಗಾಗಲೇ ಭೂಸ್ವಾಧೀನಗೊಂಡಿರುವ ವಿಸ್ತೀರ್ಣ 180.06. ಬಾಕಿ ಆಗಬೇಕಾಗಿರುವ ವಿಸ್ತೀರ್ಣ 36 ಎಕರೆಗಳು. ಕೋಟಗೆರೆ ತಾಲೂಕು, ಒಟ್ಟು ಗ್ರಾಮಗಳ ಸಂಖ್ಯೆ 16. ರೈಲ್ವೆ ಇಲಾಖೆಗೆ ಬೇಕಾಗಿರುವ ಜಮೀನು 198.11 ಎಕರೆ. ಏಕಕಲೆ ಸ್ವಾಧೀನಗೊಂಡಿರುವ ವಿಸ್ತೀರ್ಣ 53.11. ಬಾಕಿ ಆಗಬೇಕಾಗಿರುವ ವಿಸ್ತೀರ್ಣ 145 ಎಕರೆಗಳು. ಮಧುಗಿರಿ ತಾಲೂಕು, ಗ್ರಾಮಗಳ ಸಂಖ್ಯೆ 32. ರೈಲ್ವೆ ಇಲಾಖೆಗೆ ಬೇಕಾಗಿರುವ ಜಮೀನು 462.12 ಎಕರೆ. ಈಗಾಗಲೇ ಭೂಸ್ವಾಧೀನಗೊಂಡಿರುವ ವಿಸ್ತೀರ್ಣ 34.34. ಬಾಕಿ ಆಗಬೇಕಾಗಿರುವ ವಿಸ್ತೀರ್ಣ 428 ಎಕರೆಗಳು. ಪಾವಗಡ ತಾಲೂಕು, ಒಟ್ಟು ಗ್ರಾಮಗಳ ಸಂಖ್ಯೆ 12. ರೈಲ್ವೆ ಇಲಾಖೆಗೆ ಬೇಕಾಗಿರುವ ಜಮೀನು 339.17 ಎಕರೆ. ಈಗಾಗಲೇ ಭೂಸ್ವಾಧೀನಗೊಂಡಿರುವ ವಿಸ್ತೀರ್ಣ 196.39. ಬಾಕಿ ಆಗಬೇಕಾಗಿರುವ ವಿಸ್ತೀರ್ಣ 143 ಎಕರೆಗಳು. ಒಟ್ಟು ತಾಲೂಕುಗಳು, ಗ್ರಾಮಗಳ ಸಂಖ್ಯೆ 77. ರೈಲ್ವೆ ಇಲಾಖೆಗೆ ಬೇಕಾಗಿರುವ ಜಮೀನು 1217.06 ಎಕರೆ. ಈಗಾಗಲೇ ಭೂಸ್ವಾಧೀನಗೊಂಡಿರುವ ವಿಸ್ತೀರ್ಣ 465.10 ಎಕರೆ. ಬಾಕಿ ಆಗಬೇಕಾಗಿರುವ ವಿಸ್ತೀರ್ಣ 752 ಎಕರೆಗಳು. ತುಮಕೂರು ತಾಲೂಕು ಒಟ್ಟು 17 ಹಳ್ಳಿಗಳು ಈ ಯೋಜನೆಯ ವ್ಯಾಪ್ತಿಗೆ ಒಳಪಡುತ್ತಿದ್ದು, ಈ ಗ್ರಾಮಗಳ 817 ಎಕರೆ 6 ಗುಂಟೆ ಜಮೀನು ರೈಲ್ವೆ ಯೋಜನೆಗೆ ಬೇಕಾಗಿದೆ. ಇದರಲ್ಲಿ 180.6 ಗುಂಟೆ ಭೂಮಿಯನ್ನ ಸ್ವಾಧೀನ ಪಡಿಸಿಕೊಳ್ಳಲಾಗಿದ್ದು, ರೈಲ್ವೆ ಇಲಾಖೆಗೆ ಕಾಮಗಾರಿಗಳ ನಿರ್ವಹಣೆಗೆ ನೀಡಲಾಗಿದೆ. ಇನ್ನು 36 ಜಮೀನನ್ನ ರೈಲ್ವೆ ಇಲಾಖೆಯು ಅವಶ್ಯಕತೆ ಇದೆ ಎಂದು ಗುರುತಿಸಿ ಭೂ ಸ್ವಾಧೀನಕ್ಕೆ ಕಾಯುತ್ತಿದೆ. ಕೋಟಗೆರೆ ತಾಲೂಕಿನಲ್ಲಿ ಒಟ್ಟು 16 ಗ್ರಾಮಗಳ 198
11 ಗುಂಟೆ ಜಮೀನು ರೈಲ್ವೆ ಯೋಜನೆಗೆ ಬೇಕಾಗಿದೆ. ಇದರಲ್ಲಿ ಕೇವಲ 53A11 ಗುಂಟೆ ಭೂಮಿಯನ್ನು ಮಾತ್ರ ಸ್ವಾಧೀನಪಡಿಸಿಕೊಳ್ಳಲಾಗಿದ್ದು ರೈಲ್ವೆ ಇಲಾಖೆಗೆ ಕಾಮಗಾರಿಗಳ ನಿರ್ವಹಣೆಗೆ ನೀಡಲಾಗಿದೆ. ಇನ್ನು 145 ಎಕರೆ ಜಮೀನು ರೈಲ್ವೆ ಇಲಾಖೆಗೆ ಅವಶ್ಯಕತೆ ಇದೆ. ಮಧುಗಿರಿ ತಾಲೂಕಿನ 32 ಹಳ್ಳಿಗಳ 380 ಎಕರೆ 6 ಗುಂಟೆ ಜಮೀನಿನ ಅವಶ್ಯಕತೆ ಇದೆ ಎಂದು ರೈಲ್ವೆ ಇಲಾಖೆ ತಿಳಿಸಿದೆ. ಇದರಲ್ಲಿ ಕೇವಲ 34 ಎಕರೆ 34 ಗುಂಟೆಯನ್ನು ಮಾತ್ರ ಇಲ್ಲಿಯವರೆಗೂ ಇಲಾಖೆಗೆ ನೀಡಲಾಗಿದೆ. ಇದನ್ನ ಹೊರತುಪಡಿಸಿದರೆ ಯಾವುದೇ ಪ್ರಗತಿಯನ್ನ ಕಂಡುಬಂದಲ್ಲಿ ಇನ್ನು 400ಕ್ಕೂ ಹೆಚ್ಚು ಎಕರೆಗಳಷ್ಟು ಜಮೀನು ಸ್ವಾಧೀನವಾಗಬೇಕಿದೆ. ಪಾವಗಡ ತಾಲೂಕಿನಲ್ಲಿ 12 ಗ್ರಾಮಗಳ ಒಟ್ಟು 382 ಎಕರೆ 28 ಗುಂಟೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ರೈಲ್ವೆ ಇಲಾಖೆಗೆ ಹಸ್ತಾಂತರಿಸಬೇಕಿದೆ. ಆದರೆ ಇಲ್ಲಿಯವರೆಗೂ 196 ಎಕರೆಯನ್ನ ಮಾತ್ರ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡಿದೆ. ಕಾರಣಗಳು ಏನೇ ಇದ್ದರೂ ಜನಪರವಾದ ಬೃಹತ್ ಯೋಜನೆಯೊಂದು ಜಿಲ್ಲೆಗೆ ಸಿಕ್ಕಿದಾಗ ಅವಕಾಶವನ್ನ ಬಾಚಿಕೊಳ್ಳಬೇಕಾದ ಸಂಬಂಧಪಟ್ಟವರ ಜಾಣತನ. 2009ರಿಂದಲೂ ಜಿಲ್ಲೆಯ ಜನ ತುಮಕೂರು ರಾಯದುರ್ಗ ರೈಲಿನ ಕನಸಿನಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆಯೇ ಹೊರತು ನಿಜವಾದ ರೈಲು ಗಾಡಿಯನ್ನ ನೋಡಲೇ ಇಲ್ಲ. ಅದರಲ್ಲಿಯೂ ಹಿಂದುಳಿದ ಮಧುಗಿರಿ, ಪಾವಗಡ, ಕೋಟಗೆರೆಯ ಜನತೆ ನಂಬುನಿಗೂ ರೈಲು ಗಾಡಿ ಬರುವ ಕಾಲ ದೂರವಿಲ್ಲವೆಂದು ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಆದರೆ ಇನ್ನು ಭೂಸ್ವಾಧೀನದಂತಹ ಕೆಲಸವೇ ಮುಗಿಯದೇ ಇರುವುದು ಯೋಜನೆಯ ಪ್ರಗತಿಯನ್ನ ಅಣಕಿಸುವಂತಿದೆ. ಮಧುಗಿರಿ, ಪಾವಗಡ ಮತ್ತು ಕೋರಟಗೆರೆಯ ಲ್ಯಾಂಡ್ ಮಾಫಿಯಾಗಳು ಮಾತ್ರ ಇಲ್ಲಿ ರೈಲ್ವೆ ಸ್ಟೇಷನ್, ಅಲ್ಲಿ ಜಂಕ್ಷನ್ ಬರುತ್ತದೆ ಎಂದು ಭೂಮಿಯ ಬೆಲೆಯನ್ನ ಗಗನಕ್ಕೇರಿಸಿ ದುಡ್ಡು ಮಾಡಿದ್ದು ನಿಜವಾಯಿತೆ ಹೊರತು ರೈಲಿನ ಪಟ್ಟಿಗಳು ಮಾತ್ರ ಇನ್ನು ಭೂಮಿಗೆ ಇಳಿಯಲೇ ಇಲ್ಲ. ಜಿಲ್ಲಾಧಿಕಾರಿಗಳು ಮತ್ತು ಸಂಸದರು ಶೀಘ್ರವಾಗಿ ಇತ್ತ ಗಮನ ಹರಿಸಿ ಭೂಸ್ವಾಧೀನದ ತೊಡಕುಗಳನ್ನ ಬಗೆಹರಿಸಿ ಯೋಜನೆಗೆ ಚಾಲನೆ ನೀಡುವರೆ ಎಂಬುದನ್ನು ಕಾದು ನೋಡಬೇಕಿದೆ.